ನಮಸ್ತೆ ಗೆಳೆಯರೆ. ಗೋಗರ್ಭ, ಗೋಗರ್ಭದಲ್ಲಿ ಗರ್ಭಸ್ಥಕರು ನಲಿದಾಡುತ್ತಿರುವ ದೃಶ್ಯ. ಆದಷ್ಟು ಬೇಗ ಹೊರಬಂದು ಅಮ್ಮನ ಕೆಚ್ಚಲ ಸವಿಯುವ ಆಸೆ. ನಾವು ಇದನ್ನೇ ಅಲ್ವೇ ಮಾಡಿದ್ದು? ಅದರ ಚಲನವಲನಗಳನ್ನು ನೋಡಿ, ನಾವು ಇದನ್ನಲ್ವೇ ಮಾಡಿದ್ದು? ಈ ಜಗತ್ತಿಗೆ ಬರಲು ನಾವು 9 ತಿಂಗಳು 9 ದಿವಸ ಗರ್ಭಾವಾಸ ಅನುಭವಿಸಿದ್ದೇವೆ. ಕಾಲು ಚಾಚಲೂ ಆಗದಷ್ಟು ಗರ್ಭಾವಾಸ. ಸಾಧ್ಯವೇ ಇದು? ಇಷ್ಟು ಕಷ್ಟಪಟ್ಟು ಬಂದು ಈ ಭೂಮಿಗೆ ಈ ಪೇಪರ್ ಹಣಕ್ಕೋಸ್ಕರ ಬದುಕಬೇಕಾ? ಹಣ ಎಂದರೆ ನಮ್ಮ ಕಾಯಕದ ಪ್ರತಿರೂಪವಾಗಿರಬೇಕು, ಅಂದಿನ ಆಹಾರದ ಕರ್ತೃವಾಗಿರಬೇಕು. ಮುಂದಿಗೂ ಅಲ್ಲ, ಯಾರು ತಿನ್ನಲು ಬಿಡುವುದಿಲ್ಲ, ತಾವು ತಿನ್ನುವುದೂ ಇಲ್ಲ. ಹೀಗೆ ಹಣದ ಸುಪ್ಪತ್ತಿಗೆಯ ಮೇಲೆ ಕುಳಿತ ಮಾತ್ರಕ್ಕೆ 100 ರಾಗಿ ಮುದ್ದೆ ತಿನ್ನಲು ಸಾಧ್ಯವೇ? ಎಲ್ಲರೂ ನಾವು ತಿನ್ನುವುದು ಒಂದೇ ಮುದ್ದೆ ಅಲ್ವೇ? ಅರ್ಥ ಮಾಡಿಕೊಳ್ಳಿ, ಈ ಗರ್ಭಾವಾಸದ 9 ತಿಂಗಳು 9 ದಿವಸದ ಆ ಋಣ ತೀರಿಸಬೇಕು. ಆಚೆ ಬಂದು ಈ ಭೂಗರ್ಭದ ಋಣ ತೀರಿಸಬೇಕು ಅಂದರೆ ಸರಿಯಾದ ರೀತಿಯಲ್ಲಿ ಬದುಕಬೇಕಾಗತ್ತೆ, ಕಾಲರ್ ಎತ್ತಿಕೊಳ್ಳುವ ರೀತಿಯಲ್ಲಿ ಬದುಕಬೇಕಾಗತ್ತೆ. ನಾಚಿಕೆಯಾಗುವ ಬದುಕು ನಮಗೆ ಬೇಡ. ಇಳಿರಿ ಗೆಳೆಯರೇ, ಇಳಿರಿ ಯುವಕರೇ, ದೇಶ ಸೇವೆಗೆ, ಪರಿಸರಮ್ಮನ ಸೇವೆಗೆ. ನೀವು ಸಂಪಾದಿಸುವ ಹಣ ನಿಮ್ಮ ತಾಯಿ ಮತ್ತು ತಂದೆ, ಮಡದಿ ಮತ್ತು ಮಕ್ಕಳಿಗೆ ಇಡಿ. ನಮಗೆ ಹಣವಿಲ್ಲದ, ಹಣವಲ್ಲದ, ಹಣ ಬಳಸದ, ಹಣ ಬಯಸದ ಆಂದೋಲನ ಮಾಡಬೇಕಿದೆ. ಇದಕ್ಕೆ ಬೇಕಿರುವುದು ನಿಮ್ಮ ಸಮಯ ಮಾತ್ರ. ವಾರಕ್ಕೆ 1 ಗಂಟೆ ಮಾತ್ರ ಸಮಯ ಕೊಡಿ ಸ್ನೇಹಿತರೆ. ನಾವು ನಮ್ಮ ಕರ್ನಾಟಕವನ್ನು ಸಸ್ಯಶ್ಯಾಮಲ ಕರ್ನಾಟಕ, ಪರಮವೈಭವ ಕರ್ನಾಟಕವನ್ನಾಗಿ ಮಾಡಿ ತೋರಿಸೋಣ ಜಗತ್ತಿಗೆ. ಧನ್ಯವಾದ. ಅಹೋರಾತ್ರ.